ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ಲೆಟ್ ದ ಪೋಯಮ್ ವಿಶ್ ವೆಲ್ ಫಾರ್ ಆಲ್ ಮೇಕಲಾ ವೆಂಕಟೇಶ್ರವರು ಬರೆದಿರತಕ್ಕಂತಹ ಈ ಒಂದು ಪದ್ಯದ ಕನ್ನಡದ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ನೊಂದಿಗೆ ಇಂಗ್ಲೀಷ್ ಸಾರಾಂಶವನ್ನು ಸಹ ಒಂದು PDF ರೂಪದಲ್ಲಿ ನಿಮಗೆ ನೀಡ್ತಾ ಇದ್ದೇನೆ. ಇಲ್ಲಿ ಮೇಕಲಾ ವೆಂಕಟೇಶ್ರವರು ಈ ಪದ್ಯದ ಮೂಲಕ ಒಂದು ಶಾಂತಿ, ಸಮಾನತೆ ಹಾಗೂ ದಯೆ ಒಂದು ಸಂದೇಶವನ್ನು ಇಲ್ಲಿ ಸಾರ್ತಾ ಇದ್ದಾರೆ. ನಾವೆಲ್ಲರೂ ಒಂದೇ ಭೂಮಿಯಲ್ಲಿ ಹುಟ್ಟಿದ್ದೇವೆ, ಒಂದೇ ಆಕಾಶವನ್ನು ಹಂಚಿಕೊಂಡಿದ್ದೇವೆ. ಹಾಗೆ ನಾವೆಲ್ಲರೂ ಪ್ರೀತಿ, ಆಶ್ರಯ ಮತ್ತು ಗೌರವಕ್ಕೆ ಅರ್ಹರಾಗಿದ್ದೇವೆ. ಇಡೀ ಜಗತ್ತಿಗೆ ಪ್ರಾರ್ಥನೆ ಅಥವಾ ಆಶೀರ್ವಾದದಂತೆ ಬಡವರು, ನಿರ್ಗತಿಕರು, ಮುಗ್ಧರು ಸೇರಿದಂತೆ ಎಲ್ಲರಿಗೂ ಒಳಿತನ್ನು ಮಾಡುವಂತಹ ಆಶಯವನ್ನು ಈ ಪದ್ಯದ ಮೂಲಕ ಕೋರ್ತಾ ಇದ್ದಾರೆ. ಬನ್ನಿ ಲೈನ್ ಬೈ ಲೈನ್ ಈ ಒಂದು ಪದ್ಯದ ಕನ್ನಡದ ಅರ್ಥವನ್ನು ನೋಡ್ತಾ ಸಾಗೋಣ. ಇಲ್ಲಿ ಮೊದಲನೆಯ ಒಂದು ಪ್ಯಾರಾದಲ್ಲಿ ಹೇಳ್ತಾ ಇದ್ದಾರೆ, ದ ಬ್ಲೂ ಸ್ಕೈ ಡಸಂಟ್ ಡಿಸ್ಕ್ರಿಮಿನೇಟ್, ಎವ್ರಿ ಒನ್ ಈಸ್ ಬಾರ್ನ್ ಆಫ್ ದ ಸೇಮ್ ಅರ್ತ್, ಎವ್ರಿ ಒನ್ ಹೆಡ್ಸ್ ಟುವರ್ಡ್ಸ್ ದ ಸೇಮ್, ಜಾಯ್ ಆರ್ ಸಾರೋ ಲೆಟ್ ವಾಟ್ ಎವರ್ ಬಿ ಫಾಲ್, ಲೆಟ್ ದ ಪೋಯಮ್ ವಿಶ್ ವೆಲ್ ಫಾರ್ ಆಲ್. ಇಲ್ಲಿ ಮೇಕಲಾ ವೆಂಕಟೇಶ್ರವರು ಹೇಳ್ತಾ ಇದ್ದಾರೆ, ದ ಬ್ಲೂ ಸ್ಕೈ ಡಸಂಟ್ ಡಿಸ್ಕ್ರಿಮಿನೇಟ್, ಈ ನೀಲಿ ಆಕಾಶವು ಯಾರನ್ನು ಸಹ ತಾರತಮ್ಯ ಮಾಡೋದಿಲ್ಲ, ಯಾರಿಗೂ ಭೇದ ಭಾವ ಮಾಡೋದಿಲ್ಲ. ಈ ಆಕಾಶವು ಬಡವ, ಬಲಿಷ್ಠ, ದುರ್ಬಲ, ಈ ರೀತಿ ಆ ಧರ್ಮ, ಈ ಧರ್ಮ, ಈ ಜನಾಂಗ, ಆ ಜನಾಂಗ, ಯಾವುದೇ ರೀತಿ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಸಹ ಸರಿ ಸಮಾನವಾಗಿ ಈ ಒಂದು ಬ್ಲೂ ಆಕಾಶ, ಈ ನೀಲಿ ಆಕಾಶ ಕಾಣುತ್ತೆ. ಎವ್ರಿ ಒನ್ ಈಸ್ ಬಾರ್ನ್ ಆಫ್ ದ ಸೇಮ್ ಅರ್ತ್, ಪ್ರತಿಯೊಬ್ಬರು ಸಹ ಈ ಒಂದು ಸೇಮ್ ಭೂಮಿಯಲ್ಲೇ ಹುಟ್ಟಿದ್ದಾರೆ. ಈ ಒಂದೇ ಭೂಮಿಯಲ್ಲಿ ಎಲ್ಲ ಮನುಷ್ಯರು ಹುಟ್ಟಿದ್ದಾರೆ. ಅವರು ಯಾವುದೇ ಧರ್ಮಕ್ಕೆ ಸೇರಿರಬಹುದು, ಯಾವುದೇ ಒಂದು ಬಣ್ಣಕ್ಕೆ ಸೇರಿರಬಹುದು, ಅವರೆಲ್ಲರೂ ಸಹ ಮಾನವರಾಗಿ ಒಂದೇ ಭೂಮಿಯಲ್ಲಿ ಹುಟ್ಟಿದ್ದಾರೆ. ಇದು ಮಾನವರಾಗಿ ನಮ್ಮ ಸಾಮಾನ್ಯ ಮೂಲ ಮತ್ತು ಏಕತೆಯನ್ನು ಈ ಸಾಲು ಒತ್ತಿ ಹೇಳುತ್ತೆ. ಎವ್ರಿ ಒನ್ ಹೆಡ್ಸ್ ಟುವರ್ಡ್ಸ್ ದ ಸೇಮ್, ಪ್ರತಿಯೊಬ್ಬರು ಸಹ ನಾವು ಒಂದೇ ಕಡೆಗೆ ಸಾಗ್ತಾ ಇದ್ದೇವೆ. ಅಂದರೆ ಅಂತಿಮವಾಗಿ ಎಲ್ಲರ ಭವಿಷ್ಯ ಒಂದೇ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಅಂದರೆ ಜೀವನ ಅಂತಕ್ಕಂಥದ್ದು ಇದೊಂದು ತಾತ್ಕಾಲಿಕವಾಗಿದೆ, ನಾವು ಎಲ್ಲರೂ ಸಹ ವಯಸ್ಸಾಗಿ ಸಾಯ್ತೇವೆ ಅಂತಕ್ಕಂಥ ಸಾಲು, ಎಲ್ಲರೂ ಒಂದೇ ಕಡೆಗೆ ನಮ್ಮ ಜರ್ನಿ ಇದೆ ಅಂತ ಹೇಳ್ತಾ ಇದ್ದಾರೆ. ಜಾಯ್ ಆರ್ ಸಾರೋ ಲೆಟ್ ವಾಟ್ ಎವರ್ ಬಿ ಫಾಲ್. ಸೊ ಇಲ್ಲಿ ಜೀವನ ಅಂತಕ್ಕಂಥ ಸಂತೋಷ, ದುಃಖ ಏನೇ ತಂದರೂ ಸಹ ಅದನ್ನು ನಾವು ಸ್ವೀಕರಿಸಬೇಕು. ಅದು ಒಳ್ಳೆಯ ಸಮಯ ಆಗಿರಲಿ, ಕೆಟ್ಟ ಸಮಯ ಆಗಿರಲಿ, ವಾಟ್ ಎವರ್ ಅದು ಏನೇ ಬರಲಿ ನಮ್ಮ ಜೀವನದಲ್ಲಿ, ಅದು ಸುಖ ದುಃಖ ಯಾವುದೇ ಬರಲಿ, ನಾವೇನು ಮಾಡಬೇಕು, ಅದನ್ನು ಸ್ವೀಕರಿಸಬೇಕು. ಜೀವನದಲ್ಲಿ ಎರಡು ಇದೆ, ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ದುಃಖ, ಸಂತೋಷ ಎರಡನ್ನೂ ಅನುಭವಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಅದನ್ನು ಅನುಭವಿಸಬೇಕು, ಅದನ್ನು ಸ್ವೀಕರಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಲೆಟ್ ದ ಪೋಯಮ್ ವಿಶ್ ವೆಲ್ ಫಾರ್ ಆಲ್. ಆದ್ದರಿಂದ ಈ ಒಂದು ಕವಿತೆ, ಈ ಒಂದು ಪದ್ಯ ಎಲ್ಲರಿಗೂ ಸಹ ಶುಭವನ್ನು ತರಲಿ, ಶುಭವನ್ನು ಹಾರೈಸುತ್ತೇನೆ, ಶಾಂತಿ, ಪ್ರೀತಿ, ನೆಮ್ಮದಿಯನ್ನು ಕೊಡಲಿ ಅಂತಕ್ಕಂಥದ್ದು ಈ ಕೊನೆಯ ಸಾಲಿನ ಮೂಲಕ ಹೇಳ್ತಾರೆ. ನಂತರ ಬಂದಾಗ, ಫೋರ್ಜಿಂಗ್ ಆನ್ ಬೈ ಬ್ರೇಕಿಂಗ್ ದ ವಾಲ್ ಹರ್ಡಲ್ಸ್, ದ ಪೂರ್ ಆ್ಯಂಡ್ ನೀಡಿ amicably mingle, let all brothers working together savor the fruits of labor, let the poem wish well for all. ನೋಡಿ, ಇಲ್ಲಿ ಎರಡನೇ ಸ್ಟ್ಯಾನ್ಸಾಗೆ ಬಂದಾಗ ಇಲ್ಲಿ ಗೋಡೆ, ಅಡೆತಡೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಬ್ರೇಕಿಂಗ್ ದ ವಾಲ್ ಹರ್ಡಲ್ಸ್, ಬ್ರೇಕಿಂಗ್ ದ ವಾಲ್, ನಮಗೆ ಅಡೆತಡೆಗಳಿರ್ತಕ್ಕಂತಹ ಗೋಡೆಯನ್ನು ನಾವು ಮುರಿದು ಮುನ್ನಡೆಯಬೇಕು ಅಂತ. ಅಂದರೆ ನಮಗೆ ಎಲ್ಲ ಸಮಸ್ಯೆಗಳು ಬರುತ್ತೆ. ಇಲ್ಲಿ ಬಡತನ ಆಗಿರಬಹುದು, ತಾರತಮ್ಯ ಆಗಿರಬಹುದು, ಜಾತಿ ಆಗಿರಬಹುದು, ಧರ್ಮ ಆಗಿರಬಹುದು, ಇವುಗಳೆಲ್ಲ ಅಡೆತಡೆಗಳನ್ನು ದಾಟಿ ನಾವು ಮುಂದೆ ಹೋಗಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಎಷ್ಟೇ ಕಷ್ಟವಾದರೂ ಸರಿ ನಾವು ಬಲವಾಗಿ ಮುಂದೆ ಸಾಗಬೇಕು. ಎಂತಹ ಅಡೆತಡೆಗಳು ಬಂದರೂ, ಅದು ನಮಗೆ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಬಂದರೂ ಅವುಗಳನ್ನು ದಾಟಿ ನಾವು ಮುಂದೆ ಹೋಗಬೇಕು. ದ ಪೂರ್ ಆ್ಯಂಡ್ ನೀಡಿ ಅಮಿಯಬಲಿ ಮಿಂಗಲ್, ಇಲ್ಲಿ ಬಡವರು, ನಿರ್ಗತಿಕರು ಎಲ್ಲರೂ ಸಹ ಒಂದಾಗಿ ಬೆರೆಯಬೇಕು ಅಂತ ಹೇಳ್ತಾ ಇದ್ದಾರೆ. ಬಡವರು ಅಥವಾ ನಾವು ಒಂದು ಅಗತ್ಯ ಇರುವವರನ್ನು ನೋಡಿದಾಗ ಅವರಿಗೆ ಸ್ನೇಹದಿಂದ ನಾವು ಅವ್ರ ಜೊತೆ ಇರಬೇಕು. ಸಮುದಾಯ ಅಥವಾ ಸಾಮಾಜಿಕ ಅಂತರಗಳು ನಮ್ಮಲ್ಲಿ ಇರಬಾರ್ದು, ಏಕತೆ ಮತ್ತು ಶಾಂತಿ ಇರಬೇಕು ಅಂತಕ್ಕಂಥದ್ದನ್ನು ಈ ಸಾಲು ಒತ್ತಿ ಹೇಳುತ್ತೆ. ಸಮಾಜದಲ್ಲಿ ಬಡವ, ಬಲ್ಲಿದ ಅಥವಾ ಯಾರಿಗೆ ನೀಡಿ ಪೀಪಲ್, ಯಾರಿಗೆ ಸಹಾಯ ಬೇಕಾಗಿದೆ, ಇವರನ್ನು ನಾವು ಸಹಾಯ ಮಾಡ್ತಾ ನಾವೆಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಮುಕ್ತವಾಗಿ ಬೆರೆಯಬೇಕು, ಸಮಾಜದಲ್ಲಿ ಎಲ್ಲರೂ ಒಂದಾಗಿರಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಲೆಟ್ ಆಲ್ ಬ್ರದರ್ಸ್ ವರ್ಕಿಂಗ್ ಟುಗೆದರ್, ನಾವೆಲ್ಲರೂ ಸಹೋದರರು, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ.
ಎಲ್ಲ ಮನುಷ್ಯರು ಸಹೋದರರಂತೆ, ಒಂದು ಕುಟುಂಬದ ಸದಸ್ಯರಂತೆ ನಾವು ಎಲ್ಲರೂ ಒಟ್ಟಾಗಿ ಇಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಸೇವರ್ ದ ಫ್ರೂಟ್ ಆಫ್ ಲೇಬರ್. ಇಲ್ಲಿ ಜನರು ತಮ್ಮ ಕಷ್ಟಪಟ್ಟು ದುಡಿದು ಅದರ ಪ್ರತಿಫಲವನ್ನು ಆನಂದಿಸಲು ಸಾಧ್ಯವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರಾದರೂ ಕಷ್ಟಪಟ್ಟು ಕೆಲಸ ಮಾಡಿದರೆ ಅವರಿಗೆ ಪ್ರತಿಯಾಗಿ ಸೌಕರ್ಯ, ಗೌರವಗಳು, ಸಂತೋಷ ಅವರಿಗೆ ಕೊಡಬೇಕು. ದುಡಿದರೆ ಅವರಿಗೆ ಪ್ರತಿಫಲ ಅನ್ನೋದನ್ನು ಸಿಗಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಲೆಟ್ ದ ಪೊಯಮ್ ವಿಶ್ ವೆಲ್ ಫಾರ್ ಆಲ್. ಆದ್ದರಿಂದ ಈ ಕವಿತೆ ಎಲ್ಲರಿಗೂ ಒಳ್ಳೆಯ ಆಲೋಚನೆಗಳನ್ನು ಹರಡಲು, ಈ ಒಂದು ಎಲ್ಲರಿಗೂ ಒಳ್ಳೆಯ ಸುಖ ಸಂತೋಷ ಸಿಗಲಿ ಅಂತ ಈ ಕವಿತೆ ಹಾರೈಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು 3ನೇ ಸ್ಟ್ಯಾನ್ಸಾಗೆ ಬಂದಾಗ, ಮೇ ಆಲ್ ಗೆಟ್ ಶೆಲ್ಟರ್ ಟು ಸ್ಟೇ, ಚಿಲ್ಡ್ರನ್ ಡ್ರಿಂಕ್ ಪ್ಯೂರ್ ಮಿಲ್ಕ್, ಸೋಕ್ ಇನ್ ಡಾನ್ಸ್ ಗೋಲ್ಡನ್ ರೇ, ಬ್ರಿಮ್ ಇನ್ ಪೀಸ್, ಲೆಟ್ ದ ಪೊಯಮ್ ವಿಶ್ ವೆಲ್ ಫಾರ್ ಆಲ್. ಇಲ್ಲಿ 3ನೇ ಸ್ಟ್ಯಾನ್ಸಾಗೆ ಬಂದಾಗ ಅವ್ರು ಹೇಳ್ತಾ ಇದ್ದಾರೆ, ಮೇ ಆಲ್ ಗೆಟ್ ಶೆಲ್ಟರ್ ಟು ಸ್ಟೇ. ಎಲ್ಲರಿಗೂ ವಾಸ ಮಾಡೋದಕ್ಕೆ ಒಂದು ಮನೆ ಸಿಗಲಿ, ಒಂದು ಆಶ್ರಯ ಇರಲಿ ಅಂತ. ಇಲ್ಲಿ ಕವಿಯ ಒಂದು ಆಸೆ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ಒಂದು ವಾಸ ಮಾಡೋದಕ್ಕೆ ಸುರಕ್ಷಿತವಾದ ಸ್ಥಳವಿರಲಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಸಹ ಇರಬೇಕು. ಚಿಲ್ಡ್ರನ್ ಡ್ರಿಂಕ್ ಪ್ಯೂರ್ ಮಿಲ್ಕ್. ಮಕ್ಕಳಿಗೆ ಶುದ್ಧವಾದಂಥ ಹಾಲು ಸಿಗಬೇಕು ಕುಡಿಯೋದಕ್ಕೆ. ಆರೋಗ್ಯಕರವಾಗಿ ಮಕ್ಕಳಿರಬೇಕಾದ್ರೆ ಆ ಹಾಲಿನಲ್ಲಿ ಒಳ್ಳೆಯ ಪೋಷಣೆ ಇದೆ. ಆದ್ದರಿಂದ ಮಕ್ಕಳಿಗೆ ಆರೋಗ್ಯ, ಅದರ ಜೊತೆಗೆ ಪ್ಯೂರ್ ಮಿಲ್ಕ್ ಅಂದಾಗ ಅಲ್ಲಿ ಅವ್ರಿಗೆ ಎಲ್ಲ ಸೌಕರ್ಯಗಳಿರಬೇಕು. ಮಕ್ಕಳಿಗೆ ಒಳ್ಳೆಯ ಊಟ, ಒಳ್ಳೆಯ ಪೋಷಣೆ ಸಿಗಬೇಕು. ಅದರ ಜೊತೆಗೆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್, ಇವೆಲ್ಲವೂ ಸಹ ಸಿಗಲಿ ಅಂತ ಹೇಳ್ತಾರೆ. ಸೋಕ್ ಇನ್ ಡಾನ್ಸ್ ಗೋಲ್ಡನ್ ರೇ. ಜನರು ಮುಂಜಾನೆಯ ಸೂರ್ಯನ ಒಂದು ಕಿರಣಗಳನ್ನು ಅವರು ಆನಂದಿಸಬೇಕು. ಅಂದರೆ ಒಂದು ಶಾಂತಿಯ ಬೆಳಕನ್ನು ಅವರು ಪಡಿಬೇಕು. ಅದು ಈ ಸಾಲಿನ ಒಂದು ಅರ್ಥ ಅಂದರೆ ಒಂದು ಭರವಸೆ, ಹೊಸ ಆರಂಭಗಳನ್ನು ಇದು ಸೂಚಿಸ್ತಾ ಇದೆ. ಎಲ್ಲರಲ್ಲೂ ಇದು ಬರಬೇಕು. ಬ್ರಿಮ್ ಇನ್ ಪೀಸ್. ಅದು ಶಾಂತಿಯಿಂದ ತುಂಬಿರಲಿ, ಪ್ರತಿಯೊಬ್ಬರಿಗೂ ಸಹ ಶಾಂತಿಯನ್ನು ನೀಡಲಿ. ಯಾರೊಬ್ಬರೂ ಸಹ ಭಯ, ದ್ವೇಷ ಇಲ್ಲದೆ ಶಾಂತಿಯಿಂದ ಕೂಡಿರ್ತಕ್ಕಂತಹ ಹೃದಯದಿಂದ ಎಲ್ಲರೂ ಬದುಕಬೇಕು ಅಂತ ಹೇಳ್ತಾರೆ. ಲೆಟ್ ದ ಪೊಯಮ್ ವಿಶ್ ವೆಲ್ ಫಾರ್ ಆಲ್. ಆದ್ದರಿಂದ ಈ ಕವಿ ತಮ್ಮ ಪ್ರಾರ್ಥನೆಯನ್ನು ಮುಂದುವರಿಸ್ತಾ ಹೇಳ್ತಾರೆ, ಈ ಕವಿತೆ ಎಲ್ಲರಿಗೂ ಸಹ ಆಶೀರ್ವಾದ ನೀಡಲಿ, ಈ ಜಗತ್ತಿಗೆ ದಯೆ, ಸದ್ಭಾವನೆಯನ್ನು ತರಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ಸ್ಟ್ಯಾನ್ಸದಲ್ಲಿ ಬಂದಾಗ, The earth's compassion is endless. There is fruit for every labor. The future opens to garden of bliss. Love and peace be ever the victor. Let the poem wish well for all. ಈ ಕೊನೆಯ ಒಂದು ಸ್ಟ್ಯಾನ್ಸಾಗೆ ಬಂದಾಗ, ಅರ್ಥ್ಸ್ ಕಂಪ್ಯಾಷನ್ ಈಸ್ ಎಂಡ್ಲೆಸ್. ಇಲ್ಲಿ ಭೂಮಿಯ ಒಂದು ಕರುಣೆ ಅಂತಕ್ಕಂಥದ್ದು ಅಪರಿಮಿತ. ಭೂಮಿ ಶಾಂತಿಯಲ್ಲಿ ಮಿತಿ ಇಲ್ಲ, ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತೆ. ಪ್ರಕೃತಿ, ಈ ಭೂಮಿಯಲ್ಲಿರ್ತಕ್ಕಂಥ ಪ್ರಾಕೃತಿಕ ವಸ್ತುಗಳಲ್ಲೂ ಅಪರಿಮಿತವಾಗಿ ಎಲ್ಲರಿಗೂ ಸಹ ಅದು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನಾವು ಪ್ರಕೃತಿಯನ್ನು ಗೌರವಿಸಬೇಕು. ಅದು ಯಾವಾಗಲೂ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೆ. ಭೂಮಿ ಎಲ್ಲರಿಗೂ ಸಹ ಆಶ್ರಯ ನೀಡುತ್ತೆ ಅಂತದನ್ನು ಹೇಳ್ತಾರೆ. ದೇರ್ ಇಸ್ ಫ್ರೂಟ್ ಫಾರ್ ಎವರಿ ಲೇಬರ್. ಪ್ರತಿಯೊಬ್ಬರಿಗೂ ಸಹ ಅವರ ದುಡಿಮೆಗೆ ತಕ್ಕ ಹಾಗೆ ಅವರಿಗೆ ಒಂದು ಫಲವಿದೆ. ಕಷ್ಟಪಟ್ಟು ದುಡಿಯುವ ಪ್ರತಿಯೊಬ್ಬರಿಗೂ ಸಹ ಪ್ರತಿಫಲ ಸಿಗುತ್ತೆ. ಇಲ್ಲಿ ಯಾವುದೇ ಒಂದು ಕಷ್ಟ ವ್ಯರ್ಥವಾಗೋದಿಲ್ಲ. ಇದು ನ್ಯಾಯ ಮತ್ತು ಸತ್ಯತೆಯನ್ನು ಪ್ರೋತ್ಸಾಹಿಸುವಂಥ ಸಾಲಾಗಿದೆ. ದ ಫ್ಯೂಚರ್ ಓಪನ್ಸ್ ಟು ಎ ಗಾರ್ಡನ್ ಆಫ್ ಬ್ಲಿಸ್. ಅಂದರೆ ನಾವು ಈ ರೀತಿ ಇದ್ದಾಗ ನಮ್ಮ ಭವಿಷ್ಯವು ಒಂದು ಗಾರ್ಡನ್ ಆಫ್ ಬ್ಲಿಸ್ ಅಂದರೆ ಆನಂದದ ಒಂದು ಉದ್ಯಾನವನಕ್ಕೆ ತೆರೆದುಕೊಳ್ಳುತ್ತೆ. ಇಲ್ಲಿ ಕವಿ ಸುಂದರವಾದ ಭವಿಷ್ಯದ ಉದ್ಯಾನವನ್ನು ಕಲ್ಪಿಸಿ ಹೇಳ್ತಾ ಇದ್ದಾರೆ. ಅಂದರೆ ಸಂತೋಷ, ನೆಮ್ಮದಿ, ಹೂಗಳನ್ನು ತುಂಬಿರತಕ್ಕಂಥ ಉದ್ಯಾನವನಕ್ಕೆ ನಾವು ಸೇರ್ತೇವೆ ಅಂತಕ್ಕಂತಹ ಮಾತನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಲವ್ ಆ್ಯಂಡ್ ಪೀಸ್ ಬಿ ಎವರ್ ದ ವಿಕ್ಟರ್, ಲೆಟ್ ದ ಪೊಯಮ್ ವಿಶ್ ವೆಲ್ ಫಾರ್ ಆಲ್. ಇಲ್ಲಿ ಪ್ರೀತಿ ಮತ್ತು ಶಾಂತಿ ಅಂತಕ್ಕಂಥದ್ದು ಯಾವಾಗಲೂ ಸಹ ವಿಕ್ಟರ್, ಜಯಶಾಲಿಯಾಗಿರುತ್ತೆ. ಜಗತ್ತು ದ್ವೇಷ, ಯುದ್ಧ ಅಥವಾ ನೋವಿನಿಂದ ಯಾವುದೇ ತೊಂದರೆ ಇದ್ದಾಗಲೂ ಸಹ ಈ ಪ್ರೀತಿ, ಶಾಂತಿ ಅಂತಕ್ಕಂಥದ್ದು ಯಾವಾಗಲೂ ಗೆದ್ದೇ ಗೆಲ್ಲುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಲೆಟ್ ದ ಪೊಯಮ್ ವಿಶ್ ವೆಲ್ ಫಾರ್ ಆಲ್. ಈ ಒಂದು ಕವಿತೆ ಜಗತ್ತಿಗೆ ಒಳ್ಳೆಯ ಸಂದೇಶವನ್ನು ನೀಡ್ತಾ ಶಾಂತಿ, ಏಕತೆ, ದಯೆಯನ್ನು ಎಲ್ಲರಿಗೂ ನೀಡುವಂತಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನು ಈ ಕವಿ ಹಾರೈಸ್ತಾ ಇದ್ದಾರೆ. ಇಲ್ಲಿ ಮೇಕಲಾ ವೆಂಕಟೇಶ್ರವರು ಈ ಪದ್ಯದ ಮೂಲಕ ಪ್ರತಿಯೊಬ್ಬರಿಗೂ ಸಹ ಈ ಆಕಾಶದ ಕೆಳಗಿರ್ತಕ್ಕಂಥ, ಈ ನೀಲಿ ಆಕಾಶದ ಕೆಳಗಿರ್ತಕ್ಕಂಥ ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಸಹ ಜೀವನವು ಒಂದು ಸಂತೋಷಗಳನ್ನು ನೀಡಲಿ,
ಎಲ್ಲರಿಗೂ ಸಹ ಆಶೀರ್ವಾದ ನೀಡಲಿ, ಪ್ರತಿಯೊಬ್ಬರೂ ಸಹ ಸಂತೋಷವಾಗಿರಲಿ ಅಂಥೇಳಿ ಈ ಪದ್ಯದ ಮೂಲಕ ತಮ್ಮ ಈ ಒಂದು ಆರೈಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಪದ್ಯದ ಇಂಗ್ಲೀಷ್ ಸಮರಿ PDF ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿದೆ, ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗೆ ಹೆಚ್ಚಿನ ವಿಡಿಯೋಗಳನ್ನು ಮತ್ತು ಪಾಠಗಳನ್ನು ಕಲಿಯೋದಕ್ಕೆ ತಪ್ಪದೆ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.